ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ. ನಿಮ್ಮ ಎಲುಬುಗಳನ್ನು ಗಟ್ಟಿಗೊಳಿಸಲು ಹಾರ್ಲಿಕ್ಸನ್ನು ಸೇವಿಸಿ. ಮೃದುವಾದ ಸುಂದರ ತ್ವಚೆ ಪಡೆಯಲು ಡವ್ ಸೋಪನ್ನು ಬಳಸಿ. ಸುಂದರ ಮುಖಕ್ಕಾಗಿ ಫೇರ್ ಆ್ಯಂಡ್ ಲವ್ಲಿ ಬಳಸಿ ಎಂಬೆಲ್ಲ ಜಾಹೀರಾತುಗಳನ್ನು ಪ್ರತಿದಿನ ನಾವು ಟಿವಿಗಳಲ್ಲಿ ನೋಡ್ತೇವೆ. ಮನುಷ್ಯನಿಗೆ ಆರೋಗ್ಯ ತುಂಬ ಮುಖ್ಯವಾದುದು. ತಾನು ಸದಾ ಆರೋಗ್ಯದಿಂದಿರಬೇಕು ಎಂಬ ಆಸೆ ಪ್ರತಿಯೊಬ್ಬ ಮನುಷ್ಯನದು. ಯಾವಾಗ ಮನುಷ್ಯನಿಗೆ ರೋಗ ಬರುತ್ತೋ ಆಗ ಮನುಷ್ಯ ನಿರಾಶನಾಗುತ್ತಾನೆ, ಕಂಗಾಲಾಗುತ್ತಾನೆ. ಮಾತ್ರವಲ್ಲದೆ ಆ ರೋಗ ಬೇಗನೆ ವಾಸಿಯಾಗಲೆಂದು ಅವನು ಬಯಸುತ್ತಾನೆ. ಇನ್ನು ಮಾರಕ ರೋಗಗಳಾದ ಕ್ಯಾನ್ಸರ್, ಟಿಬಿ, ಏಡ್ಸ್ ಮುಂತಾದ ವ್ಯಕ್ತಿಗಳ ಗತಿ ತುಂಬ ಶೋಚನೀಯವಾಗಿರುತ್ತದೆ. ಕಾರಣ ಅಂತಹ ವ್ಯಕ್ತಿಗಳಿಗೆ ಸ್ವತಃ ತಮ್ಮ ಕುಟುಂಬದವರು, ತಮ್ಮ ಪ್ರೀತಿ ಪಾತ್ರರು ಅಷ್ಟೇ ಏಕೆ, ಸಮಾಜ ಕೂಡ ಅವರನ್ನು ದೂರವಿರಿಸುತ್ತದೆ. ಎಲ್ಲರಿಂದ ಅವರು ತಿರಸ್ಕರಿಸಲ್ಪಡುತ್ತಾರೆ. ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನ ಆರಾಧನಾ ವಿಧಿಯಲ್ಲಿ ನಮ್ಮ ದೇಹಕ್ಕೆ ಬರುವಂತಹ ಕುಷ್ಠರೋಗಕ್ಕಿಂತ ನಮ್ಮ ಆತ್ಮಕ್ಕೆ ಬರುವ ರೋಗ ತುಂಬ ಅಪಾಯಕಾರಿ, ಹಾಗೂ ಅದು ನಮ್ಮನ್ನು ದೇವರಿಂದ ದೂರ ಸರಿಸುತ್ತದೆ. ದೂರ ಸರಿಸಲು ಒಂದು ಬಲಿಷ್ಠವಾದ ಸಾಧನ ಎಂಬ ಎಚ್ಚರಿಕೆಯ ಸಂದೇಶವನ್ನು ನಮಗೆ ಇಂದು ನೀಡುತ್ತಾ ಇವೆ. ಮಾತ್ರವಲ್ಲದೆ ಪ್ರಭು ಯೇಸು ರೋಗಿಗಳ ಮೇಲೆ ಕರುಣೆ ತೋರಿಸಿದಂತೆ ನಾವು ಕೂಡ ಪರರಿಗೆ ಉದಾರ ಮನದವರಾಗಲು ಇಂದು ಕರೆಯನ್ನು ಕೊಡುತ್ತಾ ಇವೆ ಮೂರು ವಾಚನಗಳು. ಇಂದಿನ ವಾಚನಗಳನ್ನು ನಾವು ಗಮನವಿಟ್ಟು ಆಲಿಸಿದ್ದೇ ಆದರೆ ಒಂದಕ್ಕೊಂದು ತದ್ವಿರುದ್ಧವಾದ ವಾಚನಗಳು. ಮೊದಲನೇ ವಾಚನದಲ್ಲಿ ಕುಷ್ಠರೋಗಿಗಳನ್ನು ದೂರವಿಡಬೇಕು ಎಂದು ಹೇಳಿದರೆ, ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ಅಂತಹ ಕುಷ್ಠರೋಗದವರನ್ನು ಅವರು ಹತ್ತಿರಕ್ಕೆ ತರುತ್ತಾರೆ, ಅವರ ಜೊತೆ ಅವರು ಬೆರೆಯುತ್ತಾರೆ. ಮೊದಲನೇ ವಾಚನದಲ್ಲಿ ಯಾಜಕರು ಕುಷ್ಠರೋಗಿಗಳನ್ನು ಸಮುದಾಯದಿಂದ ಬೇರ್ಪಡಿಸಿದರೆ, ಶುಭ ಸಂದೇಶದಲ್ಲಿ ಯಾಜಕರು ಕುಷ್ಠರೋಗಿಗಳನ್ನು ಸಮುದಾಯಕ್ಕೆ ಒಗ್ಗೂಡಿಸುವುದನ್ನು ನಾವು ನೋಡ್ತೇವೆ. ಇಂದಿನ ಮೊದಲನೆಯ ವಾಚನವನ್ನು ನಾವು ತೆಗೆದುಕೊಳ್ಳುವುದಾದರೆ, ಯಾಜಕ ಕಾಂಡದಲ್ಲಿ ಯಹೂದ್ಯರಲ್ಲಿದ್ದ ಹಲವಾರು ರೀತಿ ನಿಯಮಗಳನ್ನು, ಸಂಪ್ರದಾಯಗಳನ್ನು ಕುಷ್ಠರೋಗದ ವಿಷಯವಾಗಿ ಆ ಸಂಪ್ರದಾಯಗಳಲ್ಲಿ ಕೆಲವರು ತಿಳುವಳಿಕೆಯನ್ನು ನಮಗೆ ಕೊಡ್ತಾ ಇದ್ದಾರೆ. ಯಾವುದೇ ವ್ಯಕ್ತಿಗೆ ಕುಷ್ಠರೋಗ ಬಂದಿದ್ದೇ ಆದರೆ ಅಂಥವನನ್ನು ಯಾಜಕರು ಪರೀಕ್ಷೆಯನ್ನು ಮಾಡಿ ಅವರು ತೀರ್ಪನ್ನು ಕೊಡಬೇಕಾಗಿತ್ತು. ಯಾಜಕರು ಅದನ್ನು ಸ್ಪಷ್ಟೀಕರಿಸಿದ ನಂತರವೇ ಆ ರೋಗ ಬೇರೆಯವರಿಗೆ ಹರಡಬಾರದೆಂಬ ಉದ್ದೇಶದಿಂದ ಗುಣವಾಗುವ ತನಕ ಅವರನ್ನು ದೂರದ ಪ್ರದೇಶಕ್ಕೆ ಹೊರಗೆ ಒಬ್ಬಂಟಿಯಾಗಿ ಅವರು ಜೀವನವನ್ನು ನಡೆಸಲು ಅವರನ್ನು ಕಳಿಸುತ್ತಾ ಇದ್ರು. ಮಾತ್ರವಲ್ಲದೆ ಹರಿದ ಬಟ್ಟೆಗಳನ್ನು ತೊಟ್ಟುಕೊಂಡು, ಕೂದಲನ್ನು ಕೆದರಿಸಿ, ಮುಖವನ್ನು ಮರೆ ಮಾಡಿ, ನಾನು ಅಶುದ್ಧ, ನಾನು ಅಶುದ್ಧ ಎಂದು ಬೇರೆಯವರು ತನ್ನ ಬಳಿಗೆ ಬರಬಾರದಂತೆ ಅವರಿಗೆ ಅವರು ಸನ್ನೆಯನ್ನು ಕೊಡಬೇಕಾಗಿತ್ತು. ಅವರ ಜೀವನ ಸತ್ತ ಹೆಣಕ್ಕಿಂತಲೂ ಕಡೆಯದಾಗಿತ್ತು. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂತಹ ಒಂದು ಕ್ರೂರ ಸಮಾಜ, ಕ್ರೂರ ಪರಿಸ್ಥಿತಿ ಆ ಸಮಾಜದಲ್ಲಿ ಅಂದು ಎದುರಾಗಿತ್ತು. ಇಷ್ಟೆಲ್ಲ ಕಷ್ಟ ತೊಂದರೆಗಳು ಅವರಿಗಿದ್ದರೂ ಅಲ್ಲೊಬ್ಬ ಕುಷ್ಠರೋಗಿ ಭರವಸೆಯಿಂದ ಇದ್ದಾನೆ. ಈ ರೋಗಿ ಸಕಾರಾತ್ಮಕ ಚಿಂತನೆಯಲ್ಲಿದ್ದಾನೆ. ಈ ರೋಗಿ ಗುಣಮುಖನಾಗುವ ಭರವಸೆ ಇವನಲ್ಲಿದೆ. ಸಮಾಜದಿಂದ ದೂರವಿರಬೇಕಾದರೂ ಅವನು ಪ್ರಭು ಇರುವ ಸಮಾಜಕ್ಕೆ ಅಂದು ಬಂದು ತಲುಪಿದ್ದಾನೆ. ಕಾನೂನು ಅವನಿಗೆ ಅಶುದ್ಧ ಅಶುದ್ಧ ಎಂದು ಬೊಬ್ಬೆ ಹಾಕಲು ತಾಕೀತು ಮಾಡಿದರೆ, ಆ ರೋಗಿ ತಾನು ಯೇಸುವಿನಿಂದ ಸಂಪೂರ್ಣವಾಗಿ ಗುಣವಾಗಿದ್ದೇನೆ ಎಂದು ಸಾರಲು ಅವನಿಗೆ ಸಾಧ್ಯವಾಗುತ್ತಾ ಇದೆ.
ಸಮಾಜದಿಂದ ದೂರ ಜೀವಿಸುವ ಒತ್ತಡ ಅವನಲ್ಲಿರಬೇಕಾದ್ರೆ ಸಮಾಜದಲ್ಲಿ ಜೀವಿಸಲು ಯೇಸು ಅವನನ್ನು ಗುಣಮುಖನಾಗಿಸುತ್ತಾರೆ. ಮತ್ತು ಈ ವಿಷಯವನ್ನು ಯಾರಿಗೂ ಹೇಳಬಾರದು ಎಂದು ಯೇಸು ಅವನಿಗೆ ತಾಕೀತು ನೀಡಿದರೂ ಕೂಡ ಅವನು ಹೋಗಿ ಯೇಸುವಿನ ವಿಷಯವಾಗಿ ಎಲ್ಲೆಡೆಯೂ ಸಾರುತ್ತಾನೆ, ಯೇಸುವಿನ ಹೆಸರನ್ನು ಎಲ್ಲೆಡೆ ಪ್ರಸಿದ್ಧಿಗೊಳಿಸುತ್ತಾನೆ. ಅವನ ಜೀವನದಲ್ಲಿ ಯೇಸು ಸ್ವಾಮಿ ಮಾಡಿದ ಮಹತ್ ಕಾರ್ಯವನ್ನು, ಮಹೋಪಕಾರವನ್ನು ಆ ಕುಷ್ಠರೋಗಿ ಪ್ರತಿಯೊಬ್ಬರಿಗೂ ತಿಳಿಯಪಡಿಸುತ್ತಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸುವಿನ ವಿಭಿನ್ನ ರೀತಿಯನ್ನು ನಾವಿಲ್ಲಿ ಗಮನಿಸಬಹುದು. ನಿಯಮಶಾಸ್ತ್ರ ಕುಷ್ಠರೋಗಿಗಳನ್ನು ದೂರವಿರಿಸಿದರೆ ಯೇಸು ಅವರನ್ನು ತಮ್ಮ ಹತ್ತಿರಕ್ಕೆ ಬರಮಾಡಿಕೊಳ್ಳುತ್ತಾ ಇದ್ದಾರೆ. ಸಮಾಜ ಅಂಥವರನ್ನು ಮುಟ್ಟಬೇಡಿ ಎಂದರೂ ಕೂಡ ಯೇಸು ಅವರನ್ನು ಮುಟ್ಟುತ್ತಾ ಇದ್ದಾರೆ. ಜನ ಅಂಥವರನ್ನು ಹೊಲಸು ಅನಿಷ್ಟರು ಎಂದರೆ ಯೇಸು ಅವರನ್ನು ಶುದ್ಧರನ್ನಾಗಿಸುತ್ತಾ ಇದ್ದಾರೆ. ನೀವು ಮನಸ್ಸು ಮಾಡಿದರೆ ಎಂದು ಹೇಳುವ ಮೂಲಕ ಯೇಸುವಿನ ವ್ಯಕ್ತಿತ್ವಕ್ಕೆ ಸವಾಲನ್ನು ಎಸಗುವ ಒಂದು ಯೋಚನೆಯನ್ನು ಆ ವ್ಯಕ್ತಿ ಮಾಡುತ್ತಾನೆ. ಆತನನ್ನು ಯೇಸು ನಕಾರಾತ್ಮಕವಾಗಿ ಸ್ವೀಕರಿಸುವುದಿಲ್ಲ. ನೀವು ಮನಸ್ಸು ಮಾಡಿದರೆ ನನ್ನನ್ನು ಗುಣಪಡಿಸುವಿರಿ ಎಂದಾಗ ಯೇಸು ಅವನನ್ನು ನಕಾರಾತ್ಮಕವಾಗಿ ಅವನನ್ನು ಸ್ವೀಕರಿಸುವುದಿಲ್ಲ. ಬದಲಾಗಿ ಆ ಸವಾಲಿನ ಹಿಂದೆ ಇರುವ ವಿಶ್ವಾಸವನ್ನು ಯೇಸು ಅರಿಯುತ್ತಾರೆ. ಆ ಕುಷ್ಠರೋಗಿಯಲ್ಲಿದ್ದ ದೃಢವಾದ ವಿಶ್ವಾಸವನ್ನು ಯೇಸು ಅರಿಕೆ ಮಾಡುತ್ತಾರೆ. ಆ ವಿಶ್ವಾಸಕ್ಕೆ ತಕ್ಕ ಪ್ರತಿಫಲವನ್ನು ಆ ಕುಷ್ಠರೋಗಿಯನ್ನು ಮುಟ್ಟಿ ಗುಣಪಡಿಸುವುದರ ಮೂಲಕ ಅವನಿಗೆ ಉತ್ತರವನ್ನು ದಯಪಾಲಿಸುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಶುದ್ಧನಾದ ಕುಷ್ಠರೋಗಿ ಯೇಸುವಿನ ಮಹಿಮೆ ಎಲ್ಲೆಡೆ ಪಸರಿಸಿದಂತೆ ದೀಕ್ಷಾ ಸ್ನಾನದ ಮುಖಾಂತರ ಪ್ರಭು ಯೇಸುವಿನ ಶಿಷ್ಯರಾದ ನಾವೆಲ್ಲರೂ ಆಳವಾದ ವಿಶ್ವಾಸವನ್ನು ಹಾಗೂ ಅನೇಕ ವರದಾನಗಳನ್ನು ಇಂದು ನಮಗೆ ಪ್ರಭು ಯೇಸು ಕರುಣಿಸಿದ್ದಾರೆ. ಅನೇಕ ವರದಾನಗಳಿಂದ ನಮ್ಮನ್ನು ತುಂಬಿಸಿದ್ದಾರೆ. ಅದನ್ನು ನಾವು ಪರರಿಗೆ ಹಂಚಿಕೊಳ್ಳಬೇಕಾಗಿದೆ ಅಷ್ಟೇ. ನಮ್ಮ ಜೀವನದಲ್ಲಿ ಆ ವರದಾನಗಳನ್ನು ಪರರಿಗೆ ಹಂಚಿಕೊಳ್ಳುವ ಇನ್ನೊಂದು ಪರಿಸ್ಥಿತಿಗೆ ನಾವು ಹೊಂದಿಕೊಳ್ಳಬೇಕಾಗಿದೆ. ಮತ್ತಾಯ 5:16 ನುಡಿಯುವಂತೆ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ, ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು ಎಂಬುದಾಗಿ ಮತ್ತಾಯರು ನುಡಿಯುತ್ತಾ ಇದ್ದಾರೆ. ನಾವು ಮಾಡುವ ಒಳ್ಳೆಯ ಕೆಲಸಗಳಿಂದ ಪ್ರಭು ಯೇಸುವಿನ ಪರಿಚಯವನ್ನು ನಾವು ಪರರಿಗೆ ಮಾಡಿಕೊಡುವಲ್ಲಿ ನಾವು ನಮ್ಮ ಜಾಣ್ಮೆಯನ್ನು ಇನ್ನು ತೋರಿಸಬೇಕಾಗಿದೆ. ಒಳ್ಳೆಯತನ ಹಾಗೂ ಪ್ರೀತಿಯನ್ನು ಯಾರಿಂದಲೂ ಮುಚ್ಚಿಡಲು ಸಾಧ್ಯವಾಗುವುದಿಲ್ಲ. ಯಾವಾಗ ನಾವು ನಮ್ಮನ್ನೇ ಪರರಿಗೆ ಒಳಿತಾಗುವಂತೆ ನಮ್ಮನ್ನೇ ಪರರಿಗೆ ಪರರ ಸೇವೆಯಲ್ಲಿ ನಮ್ಮನ್ನು ಉಪಯೋಗಿಸಿಕೊಳ್ತೇವೋ ಆಗ ಮಾತ್ರ ಆ ಕುಷ್ಠರೋಗಿಗೆ ಪ್ರಭು ಯೇಸು ಸ್ವೀಕಾರ ಮಾಡಿದಂತೆ ನಮ್ಮನ್ನು ಕೂಡ ಪ್ರಭು ಯೇಸು ಸ್ವೀಕಾರ ಮಾಡಲು ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಬಲಿಪೂಜೆಯಲ್ಲಿ ನಾವು ಪ್ರಾರ್ಥಿಸೋಣ, ಆ ಒಂದು ಒಳ್ಳೆಯ ಗುಣವನ್ನು ನಮ್ಮ ಜೀವನದಲ್ಲಿ ಪ್ರಭು ಯೇಸು ನಮಗೆ ಬೇಕಾದ ಕೃಪಾವರಗಳನ್ನು ಕರುಣಿಸಿ ಆ ಒಳ್ಳೆಯ ಜೀವನವನ್ನು ನಡೆಸಲು ಬೇಕಾದ ಆಶೀರ್ವಾದವನ್ನು ಪ್ರಭು ಯೇಸು ನಮ್ಮೆಲ್ಲರಿಗೆ ಕರುಣಿಸಲಿ ಎಂದು ಭಕ್ತಿಯಿಂದ ಈ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ.